ಕನ್ನಡದ ನಟ ದರ್ಶನ್ ಅವರ ತಮ್ಮ ಇತ್ತೀಚಿನ ಹೇಳಿಕೆಗಳಿಂದ ವಿವಾದಕ್ಕೆ ಸಿಲುಕಿದ್ದರು. ಅದಕ್ಕಾಗಿ ಈಗ ಜನರ ಆಕ್ರೋಶಕ್ಕೆ ಗುರಿಯಾಗುತ್ತಿದ್ದಾರೆ. ಲೇಡಿ ಲಕ್ ಎಂದೇ ಕರೆಯಲ್ಪಡುವ ಭಾಗ್ಯ ದೇವತೆ ಅಥವಾ ಅದೃಷ್ಟದ ದೇವತೆಯ ಬಗ್ಗೆ ದರ್ಶನ್ ಕಟುವಾದ ಹೇಳಿಕೆ ನೀಡಿದ್ದಾರೆ. ಅವರ ಕಮೆಂಟ್ಗಳನ್ನು ಸೆಕ್ಸಿಸ್ಟ್ ಮತ್ತು ಹಾನಿಕಾರಕ ಎಂದು ಪರಿಗಣಿಸಲಾಗಿದೆ. ಆ ಅದೃಷ್ಟದ ದೇವತೆ ನಿಮ್ಮ ಬಾಗಿಲು ತಟ್ಟಿದಾಗ ಅವಳನ್ನು ಹೇಳಿರಿ, ಬೆತ್ತಲೆಯಾಗಿಸಿ ಎಂದು ನಟ ಹೇಳಿದ್ದರು. ನಟನನ್ನು ನಿರ್ದಾಯಕವಾಗಿ ಟ್ರೋಲ್ ಮಾಡಲಾಗಿದೆ ಮತ್ತು ಅದೇ ರೀತಿಯಲ್ಲೇ ಟೀಕಿಸಲಾಗಿದೆ. ಈ ಕೋಪವು ಡಿಸೆಂಬರ್ 18 ಭಾನುವಾರದಂದು ಸಾರ್ವಜನಿಕ ಹಲ್ಲೆ ಪರಾಕಾಷ್ಠೆಯಾಯಿತು. ದರ್ಶನ್ ಅವರು ತಮ್ಮ ಮುಂಬರುವ ಚಿತ್ರ ಕ್ರಾಂತಿಯನ್ನು ಕರ್ನಾಟಕದಲ್ಲೇ ನಡೆದ ಕಾರ್ಯಕ್ರಮವೊಂದರಲ್ಲಿ ಪ್ರಚಾರ ಮಾಡುತ್ತಿದ್ದಾಗ ದುಷ್ಕರ್ಮಿಯೊಬ್ಬರು ಅವರ ಮೇಲೆ ಚಪ್ಪಲಿ ಎಸೆದರು. ಈಗ ಈ ದೃಶ್ಯ ಕ್ಯಾಮರಾದಲ್ಲಿ ಸೆರೆಯಾಗಿದ್ದು ಅಂತರ್ಜಾಲದಲ್ಲಿ ವಿಡಿಯೋ ವೈರಲ್ ಆಗುತ್ತಿದೆ.